ಒಳ್ಳೆ ಮುಂಡಿ. ಸ್ವಲ್ಪ ನೀರು ಹಾಕಿದ್ರೆ ರುಬ್ಬಬೇಕು, ನೀರು ಹಾಕಿದ್ರೆ ಪರಿಮಳ ಕಡಿಮೆ. ಸಾಸಿವೆ ಎಲ್ಲ ರುಬ್ಬುವ. ಇವತ್ತೊಂದು ಮುಂಡಿ ಕಡಿವ, ಒಂದು ಸಣ್ಣ ಒಂದು ಕಾರ್ಯಕ್ರಮ ಉಂಟು ಹಾಗೆ. ಅಲ್ಲ ಗಡ್ಡೆ ಹೋಯ್ದು, ಇದು ಮುಂಡಿ ಗಡ್ಡೆ ನೋಡಿ ಎಷ್ಟು ದೊಡ್ಡ ಉಂಟು ಅಂತ. ಹಂದಿ ಗರ್ಪಿ ಹಾಕಿದ್ದು ನೋಡಿ, ಎಲ್ಲ ಮಾಂದಿ ತೆಗೆದು ಉಡಿ ಉಡಿ ಆಗಿದೆ. ಗಡ್ಡೆಯನ್ನು ಕಡಿಯುವ ಮೊದಲು ಬುಡ ಎಲ್ಲ ಸರಿಯಾಗಿ ಒತ್ತನೆ ಮಾಡಿಕೊಳ್ಬೇಕಾಗ್ತದೆ. ಅದರ ಬೇರು ನೋಡಿ ಹೇಗೆ ಬರ್ತದೆ ಅಂತೇಳಿ ಮಾವ ಮಾಡ್ತಾ ಇದ್ದಾರೆ. ಅದು ಹೀಗೆ ಗಡ್ಡೆ ಎಲ್ಲ ಉಂಟು ಅಂತೇಳಿ ಆದರೆ ಫಂಕ್ಷನ್ಗಳಿಗೆ ಒಕ್ಕಬೇಕಷ್ಟೇ ಅದನ್ನು. ಯಾಕೆಂತ ಹೇಳಿದ್ರೆ ಮನೆಯಲ್ಲಿ ನಿತ್ಯಕ್ಕೆ ಎರಡು ಮೂರು ಜನ ಇರೋದು ಊಟ ಮಾಡಲಿಕ್ಕೆ, ಹಾಗೆ ಅದು ಮುಗಿಯೋದೂ ಇಲ್ಲ. ಮತ್ತು ದಿವಸಲಷ್ಟು ಅಂತೇಳಿ ಬೇರೆ ಬೇರೆ ವೆರೈಟಿ ಐಟಮ್ಗಳನ್ನು ಮಾಡಲಿಕ್ಕೆ ಆಗ್ತದೆ. ಮಾತ್ರ ಇದರಲ್ಲಿ ಎಲ್ಲ ಬಗೆ ಆಗ್ತದೆ, ಉಪ್ಪಿನಕಾಯಿ ಪಲ್ಯ ಮೇಲಾರ ಕೊದಿಲು ಹಪ್ಪಳ ಅಲ್ಲ ಬೇರೆ ಥರ ಇದ್ದ ಹಪ್ಪಳ ಹಪ್ಪಳ ಸಾಸಿವೆ ಹೋಗ್ತು. ಹಾಲು ಮುಂಡಿಯ ಹಾಲು ಮುಂಡಿ ನೋಡಿ ಮುಂಡಿ ಗಡ್ಡೆ ಅಂತ ಹೇಳಿದ್ರೆ ಹೀಗೆ. ಸಾಮಾನ್ಯವಾಗಿ ಗಡ್ಡೆ ಗೆಣಸುಗಳೆಲ್ಲ ಹೇಗೆ ಬರೋದು ಅಂತ ಹೇಳಿದ್ರೆ ಮಣ್ಣಿನ ಅಡಿಯಲ್ಲಿ ಬರುವಂಥದ್ದಲ್ಲ, ಆದರೆ ಮುಂಡಿಯ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ನೋಡಿ, ಇದು ಪ್ರತಿ ವರ್ಷ ಕೂಡ ಮೇಲೆ ಬದಿಗೆ ಬೆಳೆದುಕೊಂಡು ಬರುವಂಥದ್ದು. ಗಡ್ಡೆಗಳು ಹಾಗೆ ಇರ್ತದೆ ಇಲ್ಲಿಗೆ ನೋಡಿ, ಇದು ಎಲೆಗಳು ದೈತ್ಯಾಕಾರದಲ್ಲಿ ಇರುವಂಥದ್ದು, ಹಾಗೆ ಇದು ಮೇಲೆ ಬೆಳೆದ ಹಾಗೆ ಇಲ್ಲಿ ಅದರ ಚಡಿ ಕೂಡ ನಮಗೆ ಕಾಣಲಿಕ್ಕೆ ಆಗ್ತದೆ. ಹೀಗೆ ಇದುವೇ ಸಾಧಾರಣ ಒಂದು ನೋಡೋದಾದ್ರೆ ಒಂದು 3 ಫೀಟೆಲ್ಲ ಇರ್ಬೋದು ಅಂತೇಳಿ ನನ್ನ ಅನಿಸಿಕೆ. ಎಲೆ ಕೂಡ ನಮಗೆ ಉಪಯೋಗಕ್ಕೆ ಆಗ್ತದೆ, ಸಂಡಿಗೆ ಹಪ್ಪಳ ಇತ್ಯಾದಿ ಎಲ್ಲ ಹಾಕುವಂಥದ್ದು ಇದರಲ್ಲಿ ಉಪಯೋಗ ಉಂಟು, ದೈತ್ಯಾಕಾರದ ಎಲೆ ಆದ ಕಾರಣ. ಹಾಗೆ ಇದು ನೋಡಿ, ಇಲ್ಲಿ ಈಚೆ ಬರೆ ಬದಿಯಲ್ಲಿ ಹೀಗಿರೋದಲ್ಲಿ ಆಗುವಂಥದ್ದು. ಬಾಕಿ ಗಡ್ಡೆಗಳಿಗೆ ಕಂಪೇರ್ ಮಾಡಿದರೆ, ಈಗ ಸುವರ್ಣಗಡ್ಡೆ ಆಗಿರ್ಬೋದು ಅಥವಾ ಬೇರೆ ಗೆಣಸು ಇತ್ಯಾದಿಗಳಾಗಿರ್ಬೋದು, ಅದೆಲ್ಲ ಒಂದೇ ವರ್ಷ, ಅದನ್ನು ಆ ಸಮಯದಲ್ಲಿ ಒಕ್ಕಲಿಲ್ಲ ಅಂತ ಹೇಳಿದರೆ ಅದು ಮತ್ತೆ ಕೊಳ್ತೋಯ್ತು. ಆದರೆ ಮುಂಡಿ ಹಾಗಲ್ಲ. ಮುಂಡಿಯ ವಿಶೇಷತೆ ಏನು ಅಂತ ಹೇಳಿದರೆ, ಹಲವು ವರ್ಷಗಳಾದರೂ ಕೂಡ ಎಂತ ಆಗೋದಿಲ್ಲ, ಅದು ಗಡ್ಡೆ ಬೆಳೀತಾ ಬರ್ತದೆ. ಉದ್ದ ದೈತ್ಯಾಕಾರದಲ್ಲಿ ಆಗ್ತದೆ ಅಂತ ಹೇಳಿದರೆ ಅದು ಹಲವು ವರ್ಷಗಳ ಕಾಲ ಕಳೆದ ಮೇಲೆ ಆಗುವಂಥದ್ದು ಅಂತ ಹೇಳಿಕೊಂಡು. ಹಾಗೆ ಇದು ಕೂಡ ಇದೀಗ ಒಂದು 5-6 ವರ್ಷಗಳೆಲ್ಲ ಆಗಿರ್ಬೋದು ಇಷ್ಟು ಉದ್ದ ಬೆಳೀಲಿಕ್ಕೆ, ಎಂತ ಆಗುದಿಲ್ಲ, ಕೊಳ್ತು ಆಗುದಿಲ್ಲ ಅಂತೇಳಿ. ಪ್ರತಿ ವರ್ಷ ಆದಾಗೆ ಬೆಳೀತಾ ಬೆಳೀತಾ ಬರ್ತದೆ. ನಮ್ಮ ಹಾಗೆ ಮನುಷ್ಯನಿಂದ ಎತ್ತರ ಒಂದು 8 ಫೀಟ್ 9 ಫೀಟ್ ಆದಂತೂ ಜಾತ್ರೆಯಲ್ಲೆಲ್ಲ ಕೆಲವು ಜಾತ್ರೆಗಳೆಲ್ಲ ಕಾಣಲಿಕ್ಕೆ ಸಿಕ್ಕಿದೆ. ಇಲ್ಲಿ ನಮ್ಮ ಊರಿನಲ್ಲಿ ಕುಂಡಡ್ಕ ಮತ್ತು ಕೆಲವು ದಿಕ್ಕ ಜಾತ್ರೆಗಳಲ್ಲೆಲ್ಲ ಇಷ್ಟೇ ಥರದ ಮನುಷ್ಯನೇ ಹೀಗೆ ಹಿಡ್ಕೊಂಡು ನಿಂತುಕೊಂಡೆಲ್ಲ ಫೋಟೋ ಎಲ್ಲ ಕಂಡಿದೆ, ನಾನು ಡೈರೆಕ್ಟಾಗಿ ಕಾಣಲಿಲ್ಲ. ಆದರೆ ಅಷ್ಟೇ ಥರ ಎಲ್ಲ ಬೆಳೀತದೆ ಅಂತೇಳಿ. ನಾನಲ್ಲಿ ಬರೆಯಲ್ಲಿ ತೋರಿಸಿದಂಥ ಮುಂಡಿಗಡ್ಡೆಯನ್ನು ನಿಮಗೆ ತೋರಿಸ್ತೇನೆ ಬನ್ನಿ. ಅದು ನೋಡಿ ಇಲ್ಲಿ ಮೇಲೆ ಉಂಟು, ಮೇಲಿಂದ ನಿಮಗೆ ಸರಿ ಕಾಣಲಿಲ್ಲ ಅಂತೇಳಿ ನನ್ನ ಅನಿಸಿಕೆ. ಇಲ್ಲಿ ಹತ್ತಿರದಿಂದ ಸರಿ ಕಾಣ್ತದೆ ಬನ್ನಿ. 1, 2, 3, 4, 5, 6, 7 ಗಡ್ಡೆ ಉಂಟಿದ್ರಲ್ಲಿ. ಅದರ ಬೇರು ಮತ್ತು ಕಸ ಎಲ್ಲ ಹೀಗೆ ಕರಾಸಿ ತೆಗಿಬೇಕಷ್ಟೇ. ಆಯ್ತು, ಇನ್ನೀಗ ಮುಂದಿನ ಬಾರಿಗೆ ನಮಗೆ ಇನ್ನೊಂದು ಗಿಡ ಬೇಕು ಅಂತೇಳಿ ಆದರೆ, ಈಗ ಇಲ್ಲಿ ಈ ಕಡೆ ಉಂಟಲ್ಲ ಇಷ್ಟು ದೊಡ್ಡ ತುಂಡು, ಇಷ್ಟು ದೊಡ್ಡದು ಬೇಕು ಅಂತಿಲ್ಲ, ಇಲ್ಲಿರುವಂಥ ಇದು ಇದನ್ನು ಮಣ್ಣಿನಲ್ಲಿ ಅಡಿಗೆ ಹಾಕಿದರೆ ಇದು ಬರ್ತದೆ. ಅಂಗಡಿಗಳಲ್ಲಿ ಕೂಡ ಹೀಗಿರುವ ಗಡ್ಡೆ ಸಿಗ್ತದೆ, ನಾನು ಇವತ್ತೊಂದು ಅಂಗಡಿಯಲ್ಲಿ ಕಂಡಿದ್ದೇನೆ. ಬೆಳಿಗ್ಗೆ ಇದನ್ನು ಬೇಕಾಗುವಾಗ ಹೀಗೆ ತುಂಡು ಮಾಡಿ ತುಂಡು ಮಾಡಿ ಕೊಡ್ತಾರೆ, ರೇಟ್ ಉಂಟು ಒಳ್ಳೆ. ದೊಡ್ಡ ದೊಡ್ಡ ತರಕಾರಿ ಎಲ್ಲ ಫಸ್ಟಿಗೆ ಮೆಟ್ಟುಗತ್ತಿ ಕೊಡುವ ಕ್ರಮ, ಹಾಗೆ ಅದರಲ್ಲಿ ಕೆಣಿ ಮಾಡಿ ಹಾಕುದು ಅಂತೇಳಿ, ಕೆಣಿ ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಭಾಗ ಮಾಡುದು ಅಂತೇಳಿ, ಮತ್ತೆ ಚೂರಿಯಲ್ಲಿ ಕೊರಿಯುವಂತ ಕ್ರಮ, ಹಾಗೆ ಸಿಪ್ಪೆ ತೆಗೆಯುವುದು ಸಣ್ಣ ತುಂಡು ಮಾಡುದು ಎಲ್ಲ ಮೆಟ್ಟುಗತ್ತಿಯಲ್ಲಿ. ಒಳ್ಳೆ ಮುಂಡಿ ಫಸ್ಟ್ ಕ್ಲಾಸ್ ಉಂಟು, ಬೇಗ ಬೇಯುತ್ತದೆ, ತುರಿಸುವುದಿಲ್ಲ. ಇದು ರೀತಿ ಒಂದು ಮಾಡಿ ಒಂದು ಹಾಳಿ ತಕ್ಕೆ ಹೀಗೆ ಸ್ಲ್ಯಾಬ್ ತೆಗೆಯುವುದು.
ಚಿಕ್ಕ ಚಿಕ್ಕ ತುಂಡಿನ ಪಲ್ಯಕ್ಕೆ ಚೂರಿಯವರು ಇದನ್ನು ಕೊರಿತಾರೆ. ಚಿಕ್ಕ ಚಿಕ್ಕ ಕೊರ್ದಾಗಿದೆ, ಇನ್ನೀಗ ಇದನ್ನೆಲ್ಲ ನೀರಿನಲ್ಲಿ ಹಾಕಿಡುವಂಥದ್ದು, ಇಲ್ಲ ಇದ್ರೆ ಕಪ್ಪಾಗ್ತದೆ ಅಂತೇಳಿ ಹೀಗೆ ನೀರಲ್ಲಿ ಹಾಕಿಡುವಂಥ ಕ್ರಮ ನೋಡಿ. ಈಗ ಕೊರೆದಂತಹ ಮುಂಡಿ ಭಾಗವನ್ನು ಬೇಯಿಸುವಂಥದ್ದು. ಇವತ್ತೀಗ ನಮ್ಮ ಜೊತೆಗಿರುವಂಥದ್ದು ಬಚ್ಚರೇಗೌಡಿ ಶಿವಣ್ಣ, ಇವರು ನಮ್ಮ ತುಂಬ ಆತ್ಮೀಯರು, ಹಾಗೆ ಹಲವು ವರ್ಷಗಳಿಂದ ಪಾಕವನ್ನು ಮಾಡ್ತಾ ಇರುವಂಥ, ಹಾಗೆ ನಮ್ಮ ಜೊತೆಗೆ ಇನ್ನೊಬ್ಬರಿದ್ದಾರೆ ಗೋಪಾಲಣ್ಣ ಕೂಡ, ಅವರು ಕೂಡ ಬೇರೊಂದು ಪಾಕದ ಇದರಲ್ಲಿದ್ದಾರೆ. ಹಾಗೆ ನೋಡಿ ಬೇರೆ ಬೇರೆ ಐಟಮ್ಗಳೆಲ್ಲ ರೆಡಿ ಆಗ್ತಾ ಉಂಟು. ಇನ್ನೀಗ ಮುಂಡಿಯ ಪಲ್ಯ ಮಾಡೋದಲ್ಲ ಶಿವಣ್ಣ? ಮುಂಡಿಯ ಪಲ್ಯ ಮಾಡೋದು. ಹಾಂ, ಹೇಗೆ ಮಾಡೋದು? ಫಸ್ಟಿಗೆ ಎಣ್ಣೆ ಹಾಕಿಕೊಳ್ಳೋದು. ಇದೀಗ ಫ್ರೆಂಡ್ಸ್ ಒಂದು ಬಣ್ಣಾಲೆಯಲ್ಲಿ ಎಣ್ಣೆ ಹಾಕಿಕೊಂಡು ಅವರು ಬೇಯಿಸುವಂತ ಒಂದು ರೀತಿಯ ಕ್ರಮದಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲದಿದ್ರೆ ಬೇರೆ, ಇಲ್ಲದಿದ್ರೆ ಕುಕ್ಕರಲ್ಲಿ ಬೇಯಿಸಿಕೊಳ್ಬಹುದು. ಭಾಗವನ್ನು ಬೇಯಿಸಿ ಉಪ್ಪು ಹುಳಿ ಹಾಕಿ ಒಟ್ಟು ಮತ್ತೆ ಪಲ್ಯ ಮಾಡಿಕೊಂಡ್ರೆ ಮಾಡಿಕೊಳ್ಬಹುದು. ಹಾಗೆ ಒಗ್ಗರಣೆ ಮಾಡಿ, ಒಗ್ಗರಣೆ ಮಾಡಿ ಅಲ್ಲಿಗೆ ಬೇಯಿಸ್ತೀರಾ? ಅದರಲ್ಲಿ ಬಾಡಿಸಿಕೊಳ್ಳು ಸ್ವಲ್ಪ. ಅದೀಗ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಎಲ್ಲ ಹಾಕಿದ್ರು. ನಾನು ಮಾಮೂಲಿ ಒಗ್ಗರಣೆ. ಹೌದು, ಮಾಮೂಲಿ ಸಾಸಿವೆ ಉದ್ದಿನ ಬೆಳೆ ಒಗ್ಗರಣೆ. ಹಾಗೆ ಫ್ರೆಂಡ್ಸ್, ಇಲ್ಲಿ ಪಾಕಗಳೊಟ್ಟಿಗೆ ಅವರು ಬೆಳಿಗ್ಗೆ ಬೆಳಿಗ್ಗೆ ಬೇಗ ಬಂದು ಬಾಕಿ ಕೆಲವೆಲ್ಲ ಐಟಮ್ಗಳೆಲ್ಲ ಮಾಡಿ ಆಯಿತು. ಪಾಯಸ ಮತ್ತು ಮೇಲಾರ ಹಾಗೆ ಕೆಲವೆಲ್ಲ ಮಾಡಿ ಆಯಿತು. ಹೆಚ್ಚಿನ ಐಟಮ್ಗಳೆಲ್ಲ ಆಯಿತು, ಇನ್ನೂ ಒಂದು ಎರಡು ಮೂರು ಬಗೆಗಳು ಬಾಕಿ ಇರೋದಲ್ಲ. ಮತ್ತು ಇಲ್ಲಿ ಶಾರದ ಆಗ್ತಾ ಇರುವಂಥದ್ದು ಅಜ್ಜನದ್ದು, ಹಾಗೆ ಅದಕ್ಕೆ ಅಂತ ಶಾರದ ಅಂತ ಹೇಳುವಾಗ ಸಾಧಾರಣ ಎಲ್ಲ ಐಟಮ್ಗಳು ಕೂಡ ಮಾಡಲಿಕ್ಕೆ ಇರ್ತದೆ. ಸ್ವಲ್ಪ ಐಟಮ್ಗಳು ಮಾಮೂಲಿ ಫಂಕ್ಷನ್ಗಳಿಗಿಂತ ಜಾಸ್ತಿ ಅಂತಲೇ ಹೇಳ್ಬೋದು. ಹೊತ್ತಿಟ್ಟಂಥ ಹೋಳುಗಳನ್ನು ಇದಕ್ಕೆ ಹಾಕಿದ್ದಾರೆ. ಚೆನ್ನಾಗಿ ತೊಳೆದಂತಹ ಭಾಗ, ತೊಳೆದಂತಹ ಹೋಳು. ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಮಗಚಿಕೊಂಡ್ರೆ, ಒಗ್ಗರಣೆ ಎಣ್ಣೆಯಲ್ಲಿ ಸ್ವಲ್ಪ ಬೇಗ ಬೇಯಿಸು ಅಂತೇಳಿ. ತುರಿಕೆ ಹಾಗಿರೋದಲ್ಲ ಎಂತ ಬರೋದಿಲ್ಲ, ಎಂತ ಬರೋದಿಲ್ಲ. ಮಾಮೂಲಿ ಗಡ್ಡೆ ಗೆಣಸೆಲ್ಲ ನಾವು ಪಲ್ಯ ಮಾಡ್ತೇವೆ, ಕೆನೆ ಇತ್ಯಾದಿ ಎಲ್ಲ ಹಾಗೆ ಅಲ್ಲ. ಹೌದು, ಸ್ವಲ್ಪ ಹಳದಿ ಹುಡಿ ಹಾಕಿಕೊಳ್ಳೋದು. ಅದೆಲ್ಲ ಈಗಲೇ ಬೇಯುವಾಗಲೇ ಫಸ್ಟಿಗೆ ಈಗಾಗಲೇ ಕೊಡೋದು, ನೀರು ಹಾಕಿಕೊಳ್ಳಿ. ಹಾಂ, ಬೇಯಲಿಕ್ಕೆ ಬೇಕಾದಷ್ಟು ನೀರು, ನೀರು ಫುಲ್ಲು ಬೇಕಾ? ಮುಳುಗಿ ಹೋಳು ಇದ್ದಷ್ಟು ಹೋಳಿದ್ದು ಇದರಲ್ಲಿ ಬೆಂದಮೇ ಬೇಯ್ತದೆ ಅಂತ ನೋಡೋದು. ಬೇಯದಿದ್ದರೆ ಸ್ವಲ್ಪ ತೆಂಗಿನ ಎಣ್ಣೆ ಎಂತಾದರೂ ಕೊಟ್ಟು ವಾಪಸ್, ಇಲ್ಲದ್ರೆ ಕರಟ, ಮೊದಲಿನ ಕಾಲದಲ್ಲಿ ಒಂದು ಕರಟವನ್ನು ತುಂಡು ಮಾಡಿ ಕೊಡುವ ಕ್ರಮ ಇತ್ತು. ಅದ್ಯಾಕೆ ಪಕ್ಕ ಬೇಯಲಿಕ್ಕೆ, ಬೇಯಲಿಕ್ಕೆ ಕರಟ ಹಾಕಿದ್ರೆ ಬೇಗ ಬೇಯ್ತದೆ. ಒಂದು ಇದು ಮೂಲಿಕೆ, ಅದು ಮುಂಡಿ ಮತ್ತು ಇದರ ಬಗ್ಗೆ ಎಲ್ಲ ಹೇಗೆ ಬೇಯ್ತದೆ ಅದು ಇದು ಅಂತೇಳಿ, ಸೌತೆ ಅದಿದೆಲ್ಲ ಹೇಳಿದಾಗೆ ಬೇಯ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸ್ವಲ್ಪ ಒಂದೊಂದು ಗಡ್ಡೆ ಒಂದೊಂದು ರೀತಿ ಇರ್ಬೋದಲ್ಲ. ಹಾಲು ಬುಡ್ಡಿ ಆದರೆ ಪಕ್ಕ ಬೇಯ್ತದೆ, ಮತ್ತೆ ಕೆಲವು ಸಲ ಆಗೋ ಕಡೆಯ ಭಾಗ ಎಲ್ಲ ಸ್ವಲ್ಪ ಉಪ್ಪಿನಕಾಯಿ ಎಲ್ಲ ಮಾಡ್ಲಿಕ್ಕೆ. ಈಗ ಮುಂಡಿಯಲ್ಲಿ ಬೇರೆ ಬೇರೆ ಐಟಮ್ಗಳನ್ನು ಮಾಡ್ಲಿಕ್ಕೆ ಆಗ್ತದೆ. ನಿಮ್ಮ ಐಟಮ್ಗಳನ್ನು ಮಾಡ್ಬೋದು, ಮುಂಡಿಯಲ್ಲಿ ಕಾಯಿ ಹುಳಿ ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಪಲ್ಯ, ಉಪ್ಪಿನಕಾಯಿ, ಗಸಿ ಇತ್ಯಾದಿ ಎಲ್ಲ ಐಟಮ್. ಎಂತ ಎಂದುಕೊಂಡು ಬಂತು. ಈಗ ಉಪ್ಪು ಹಾಕಿಕೊಳ್ಳು, ಬೆಂದ ಮೇಲೆ ಇದಕ್ಕೆ ಬೇಕಾಗುವ ಒಂದು ಪ್ರಮಾಣಕ್ಕೆ ತಕ್ಕ. ಮತ್ತೆ ಹುಳಿಯ ಬದಲಿಗೆ ಮಜ್ಜಿಗೆ ಕೊಡ್ಬೋದು ಸ್ವಲ್ಪ, ಎಲ್ಲಾದ್ರೂ ಹುಳಿ ಸಹ ಹಾಕಿಕೊಳ್ಳಿ. ಹೌದು, ಹುಳಿ ಮಜ್ಜಿಗೆ ಆದರೆ ಒಳ್ಳೇದು, ಹುಳಿ ಮಜ್ಜಿಗೆ ಆದರೆ ಒಳ್ಳೇದು. ಮತ್ತೆ ಇಷ್ಟ ಇದ್ರೆ ಬೆಲ್ಲ ಹಾಕ್ಬೋದು, ಇಲ್ಲ ಇದ್ರೆ ಬೆಲ್ಲ ಬೇಡ, ಬೇಡ ಸ್ವೀಟ್ ಎಲ್ಲ ಒಂದು ಪಾಕಕ್ಕೆ ತಕ್ಕ ಹಾಗೆ ಎಲ್ಲ. ಹೌದು, ರುಚಿಗಳಿದ್ರೆ ಒಳ್ಳೇದು. ಹಾಗೆ ಸ್ವಲ್ಪ ನಮ್ಮ ಈ ಫಂಕ್ಷನ್ ಅಡಿಗೆ ಸ್ವಲ್ಪ ಬೆಲ್ಲ ಹಾಕೋ ಕ್ರಮ ಉಂಟು, ಹಾಗೆ ಒಂದು ತುಂಡು ಬೆಲ್ಲ ಹಾಕಿಕೊಂಡು. ಫ್ರೆಂಡ್ಸ್, ಇದೀಗ ಅರ್ಧ ಬೆಂದ ಮೇಲೆ ಉಪ್ಪು ಹುಳಿ, ಹುಳಿಯ ಬದಲಿಗೆ ಮಜ್ಜಿಗೆ ಹಾಕಿಕೊಂಡಿದ್ದಾರೆ. ಹಾಗೆ ರುಚಿಗೆ ಬೇಕಾದಷ್ಟು ಬೆಲ್ಲ ಎಲ್ಲ ಹಾಕಿಕೊಂಡು ಅದನ್ನು ಇನ್ನು ಬೇಯಬೇಕಷ್ಟೇ. ಅರ್ಧ ಬೆಂದಿದೆ, ಈಗ ಬೆಂದುಕೊಂಡು ಬಂತು. ಇನ್ನೀಗ ತೆಂಗಿನಕಾಯಿ ಹೂ ಹಾಕೋದು, ಸುಳ್ಳಿ ಕಾಯಿ ಸುಳ್ಳಿ ಬೇಕಾದ್ರೆ ಆಯ್ತಾ? ಅಷ್ಟು ಆದ್ರೆ ಸಿಂಪಲ್ ಆಗಿ ಪಲ್ಯ. ಮತ್ತೆ ಮಸಾಲೆ ಮಸಾಲೆಲ್ಲ ಹಾಕ್ಬೋದು, ಸಾಸಿವೆ ಸ್ವಲ್ಪ ಮೆಣಸೆಲ್ಲ ರುಬ್ಬಿಕೊಂಡು
ಸ್ವಲ್ಪ ನೀರು ಹಾಕಿದ್ರೆ ರುಬ್ಬಬೇಕು, ನೀರು ಹಾಕಿದ್ರೆ ಪರಿಮಳ ಕಡಿಮೆ ಸಾಸಿವೆ ಎಲ್ಲ ರುಬ್ಬ ಮುಂಡಿ ಪಲ್ಯ ಇಷ್ಟೇ ಫ್ರೆಂಡ್ಸ್, ಸಿಂಪಲ್ ಆಗಿ ಸಿಂಪಲ್ ಆಗಿ ಹೌದು ನೋಡಿ. ಬಾಕಿ ಗಡ್ಡೆಗಳಲ್ಲೆಲ್ಲ ಮಾಡುವ ರೀತಿಯಲ್ಲಿ ಮುಂಡಿಯಲ್ಲಿ ಕೂಡ ಒಂದು ರೀತಿಯ ಪಲ್ಯ. ಆದರೆ ಸ್ಪೆಷಲ್ ಆಗಿರೋದು ಅಂತ ಹೇಳಿದ್ರೆ ದೊಡ್ಡ ಗಡ್ಡೆ ಆಗಿರ್ತದೆ, ಹಾಗೆ ತುಂಬ ಜನ ಅಂತ ಫಂಕ್ಷನ್ ಇರುವಾಗೆಲ್ಲ ಮಾಡ್ಬೋದು ಅಂತೇಳಿ. ಮನೆ ಒಟ್ಟಿಗೆಲ್ಲ ಮಾಡೋದಾದ್ರೆ ಸಣ್ಣ ಸ್ವಲ್ಪ ಪ್ರಮಾಣದಲ್ಲಿ ಬೇಕಾಗುದಲ್ಲ, ಅದಕ್ಕೋಸ್ಕರ ಅಂತೇಳಿ. ಹಾಗೆ ಒಂದು ಬೃಹದಾಕಾರ ಬೆಳೆಯುವ ಕಾರಣ ನಿತ್ಯಕ್ಕೆ ತೆಗಿಲಿಕ್ಕೆ ಆಗುದಿಲ್ಲ, ಫಂಕ್ಷನ್ಗೆ ತೆಗೆದು ಉಪಯೋಗ ಮಾಡ್ಬೋದು. ಹಾಗೆ ಒಂದು ಸಿಂಪಲ್ ಆಗಿರುವಂತಹ ಪಲ್ಯವನ್ನು ನಾವೀಗ ಮಾಡಿ ಆಗಿದೆ, ಇನ್ನು ಬಾಕಿ ಎಲ್ಲ ಐಟಮ್ ಎಲ್ಲ ಆಗಿ ಕಾರ್ಯಕ್ರಮದ ಒಟ್ಟಿಗೆ. ಹೌದು, ಥ್ಯಾಂಕ್ ಯು, ಥ್ಯಾಂಕ್ ಯು ಶಿವಣ್ಣ. Thank you.